ಅಲ್ಲೋ ನಮ್ಮ ಏರ್ ಕಂಡೀಷನಿಂಗ್ ಯೂನಿಟ್ ಬಂದು ರಿಪೇರಿ ಮಾಡ್ದ, ಕ್ಲಾಗ್ ಆಗ್ತಾಯಿತ್ತು ಅದು. ಅದಕ್ಕೆ ಅವನೇನು ಹೇಳ್ತಾನೆ ಅಂತಂದರೆ, ಇಲ್ಲಿ ಈಗ ಒಂದು ಕ್ಯಾಪ್ ಇದು ಓಪನ್ ಆಗಿತ್ತಲ್ಲ ಇಷ್ಟೊತ್ತು, ನಾವಿಲ್ಲಿ ಬ್ಲೀಚ್ ಹಾಕ್ತಾಯಿದ್ವಿ, ಅವನಿಗೆ ಒಂದು ಪೂರ್ತಿ ಕಪ್ ಬ್ಲೀಚ್ ಹಾಕ್ಬೇಕಂತೆ. ಇವತ್ತು ಕ್ಲೀನ್ ಮಾಡಿದ್ದಾನೆ. ಸೊ ಇಟ್ ಟರ್ನ್ಸ್ ಔಟ್ ದಟ್ ಈ ಪೈಪ್ ಇದೆಯಲ್ಲ ಇಲ್ಲಿ, ದಿಸ್ ಈಸ್ ಬಿಲ್ಟ್ ಬೈ KB ಹೋಮ್. ದಿಸ್ ಪೈಪ್ ಅದು ಕೆಳಗಡೆ ಮಾಸ್ಟರ್ ಬಾತ್ರೂಮ್ ಸಿಂಕ್ ಹೋಗ್ಬಿಟ್ಟು, ಸೊ ಇಲ್ಲಿ ಈ ಏರ್ ಕಂಡೀಷನಿಂಗ್ ಯೂನಿಟಿಂದ ಎನಿ ಕಂಡೆನ್ಸೇಷನ್ ನೀರು ಬರುತ್ತಲ್ಲ, ಅದು ಇಲ್ಲಿಂದ ಬಂದು ಹಿಂಗಿಂದ ಬಂದು ನೀರು ಹಿಂಗಿಂದ ಬಂದು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗುತ್ತಲ್ಲ, ಇಟ್ ಇಸ್ ಸಪೋಸ್ ಟು ಗೋ ಇನ್ ಟು ದ ಮಾಸ್ಟರ್ ಬಾತ್ರೂಮ್ ಸಿಂಕ್ ಆ್ಯಂಡ್ ದೆನ್ ಡ್ರೈನ್ ಔಟ್ ಫ್ರಮ್ ದ ಸಿಂಕ್. ಬಟ್ ಅದು ಕ್ಲಾಗ್ ಆಗಿದ್ದರಿಂದ ಅವನೇನು ಮಾಡ್ದ ಅಂದರೆ, ಇದನ್ನು ಇಲ್ಲಿ ತೆಗೆದು ಇದನ್ನು ತೆಗೆದುಬಿಟ್ಟು, ಈಗ ಹೊಸದಾಗಿ ಹಾಕಿದ್ದಾನೆ ಇದನ್ನು, ಇಲ್ಲಿ ತೆಗೆದುಬಿಟ್ಟು ಇಲ್ಲಿ ಕಂಪ್ರೆಸ್ಡ್ ಏರ್ ಬಿಟ್ಟ, ವೆರಿ ಹೈ ಪವರ್ಡ್ ಕಂಪ್ರೆಸ್ಡ್ ಏರ್. ಆಗೇನಾಯಿತು, ಅದು ಏರ್ ಹಿಂಗೆ ಹೋಗ್ಬಿಟ್ಟು ಅಲ್ಲಿ ಏನೇನು ಗಂಕ್ ಇತ್ತೋ ಅದೆಲ್ಲ ಈ ಕೂದಲು ಥರ ಇರುತ್ತಲ್ಲ ಗಂಕ್, ಅದೆಲ್ಲ ಚಕ್ ಅಂತ ಆಚೆ ಕಡೆ ಬಂದ್ಬಿಟ್ಟಿರುತ್ತೆ, ಹೊರಗೋಗಿದೆ. ಸೊ ನೌ ಇಟ್ಸ್ ವೆರಿ ಕ್ಲೀನ್. ಸೊ ಈಗ ನಮ್ಮ ಕೆಳಗಡೆ ಮಾಸ್ಟರ್ ಬೆಡ್ರೂಮ್ನಲ್ಲಿ ಲೀಕ್ ಆಗ್ತಾ ಇತ್ತಲ್ಲ, ಅದಾಗಲ್ಲ ಇನ್ಮೇಲಿಂದ. Because this whole pipe is completely clean, the pipe is not clogged. And he says, ನಾವಿಲ್ಲಿ ಬ್ಲೀಚ್ ಇಲ್ಲೆಲ್ಲ ಹಾಕ್ತೀವಿ, ಅದನ್ನು ಇಲ್ಲಿನ ಥರ he's going to cap it, because ಇಲ್ಲಿ ಓಪನ್ ಆಗಿರಬಾರ್ದಂತೆ. ಓಪನ್ ಆಗಿದ್ರೂ ಡಸ್ಟ್ ಕಲೆಕ್ಟ್ ಆಗುತ್ತಂತೆ, ಡರ್ಟ್ ಕಲೆಕ್ಟ್ ಆಗುತ್ತೆ. ಸೊ he's going to cap it. So this is already capped. ಬ್ಲೀಚ್ ಹಾಕ್ಬೇಕಾದ್ರೆ ಹಿಂಗೆ ತೆಗೆದುಬಿಟ್ಟು, see, I just remove it like this, and I'll bleach hakbittu, then I put it back again. So the whole system should be completely closed. Aga clog agodu kammi agutte. That's one reason. Secondly, this filter also, I have to replace the filter off. Okay. Yeah, iga hakidane this cap. So it's a completely closed system. So igenu agbardu problem.